ಎಸ್ ಸಂಗೀತ ಪ್ರೇಮಿಗಳಿಗೆ ಬಹಳ ದುಃಖದ ಸಂಗತಿ ಅಂತಾನೆ ಹೇಳಬಹುದು ಚೆನ್ನೈನ ಎಂಜಿಎಂ ಆಸ್ಪತ್ರೆಯಿಂದ ಹೆಲ್ತ್ ಬುಲೆಟಿನ್ ಬಿಡುಗಡೆ ಆಗಿರುವಂತದ್ದು ಹಾಡು ನಿಲ್ಲಿಸಿದ ಗಾನಗಂಧರ್ವ ಎಸ್ಪಿಬಿ ಭಾರತದ ಖ್ಯಾತ ಸಂಗೀತ ದೇವರು ಎಸ್ಪಿಬಿ ಇನ್ನಿಲ್ಲ ಕೊರೋನಾ ಹಿನ್ನೆಲೆ ಚಿಕಿತ್ಸೆಯನ್ನ ಪಡಿತಾ ಇದ್ದರು ಗಾನಕೋಗಿಲೆ ಇದೀಗ ಚೆನ್ನೈನ ಎಂಜಿಎಂ ಆಸ್ಪತ್ರೆಯಿಂದ ಹೆಲ್ತ್ ಬುಲೆಟಿನ್ ಬಿಡುಗಡೆ ಆಗಿರುವಂತದ್ದು ಭಾರತದ ಲೋಕಕ್ಕೆ ಪಯಣಿಸಿದ संगीत मेरु शिखर एसपी पुत्र चरण महितिया चेन्नई एमजीएम आस्पत्र बुलेटिन बिगड़ आगे हाड़ निल्लिसिदारे गानगंधर्व एसपी मूलतः तेलुगिनवरादरू कूड कन्नड़ गीते हाड़ता कन्नड़िगरे आगिद्रु एसपी संगीत लोक के अगाधवाद एसपी बालसुब्रमण्यं 40 सावरकू हेच्चु हाड़ुगळन्नु हाडिरुवंतह एसपी संगीत लोकद कण्मणि अंतने गुर्तिसिकोंडिद्रु इंदिगे अवरु अंतिम पयणवन्न मुगिसिद्दारे अंतन हेळबहुदु पद्मश्री पद्मभूषण पुरस्कृतरादंतवरु गानकोगिले एसपी बालसुब्रमण्यं इदीग भारत लोकक्के पयणवन्न बेळेसिद्दारे असंख्यात अभिमानिगळ प्रार्थने कोनेगू फलिसिल्ल अंतन हेळबहुदु संगीत प्रेमिगळन्न अगली दूर होगिद्दारे एल्लर नेच्चिन बालु संगीत लोकद गानगंधर्ववन्न ಕಳೆದುಕೊಂಡಿದ್ದೇವೆ ನಾವೆಲ್ಲ ಅಂದ್ರೆ ಅಭಿಮಾನಿಗಳೆಲ್ಲರೂ ಕೂಡ ಈಗ ಸಂಗೀತ ಲೋಕದ ಗಾನಗಂಧರ್ವವನ್ನ ಕಳೆದುಕೊಂಡಿದ್ದೇವೆ ಅಂತ ಹೇಳಬಹುದು ಚೆನ್ನೈನ ಎಂಜಿಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದರು ಗಾನಗಂಧರ್ವ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಇದೀಗ ಆಸ್ಪತ್ರೆಯಿಂದ ಹೆಲ್ತ್ ಬುಲೆಟಿನ್ ಬಿಡುಗಡೆಯಾಗಿದೆ ಹಾಡನ್ನ ನಿಲ್ಲಿಸಿದ್ದಾರೆ ಗಾನಗಂಧರ್ವ ಎಸ್ಪಿಬಿ ಇನ್ನು ಮುಂದೆ ನಮಗೆ ಅವರ ಹಾಡುಗಳಾಗಿರಬಹುದು ಅಥವಾ ಅವರ ಒಂದು ಮುಖಚಹರೆ ಆಗಿರಬಹುದು ಬರಿ ನೆನಪುಗಳಾಗಿಯೇ ಉಳಿಯುತ್ತೆ ಹೊರತು ಅವರು ಇನ್ನು ಮುಂದೆ ನಮ್ಮ ಜೊತೆ ಇಲ್ಲ ಅನ್ನೋದು ನಾವು ಒಪ್ಪಿಕೊಳ್ಳಬೇಕಾದಂತ ಒಂದು ಸತ್ಯ ಅಂತ ಹೇಳಬಹುದು ಭಾರತದ ಖ್ಯಾತ ಸಂಗೀತ ದೇವರು ಎಸ್ಪಿಬಿ ಇನ್ನಿಲ್ಲ ಕೊರೋನಾ ಹಿನ್ನೆಲೆ ಚಿಕಿತ್ಸೆಯನ್ನ ಪಡಿತಾ ಇದ್ದರು ಗಾನಕೋಗಿಲೆ ಭಾರತ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ ಸಂಗೀತದ ಒಂದು ಮೇರು ದಿಗ್ಗಜ ಕೊರೋನಾ ಹಿನ್ನೆಲೆ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದರು ಈ ಕುರಿತಂತೆ ಎಸ್ಪಿಬಿ ಪುತ್ರ ಚರಣ ಅವರು ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ ಮೂಲತಃ ಆಂಧ್ರ ಪ್ರದೇಶದವರಾಗಿದ್ದರು ತೆಲುಗಿನವರಾದರೂ ಕೂಡ ಅವರು ಕನ್ನಡದ ಗೀತೆಗಳನ್ನು ಜೊತೆಗೆ ಕನ್ನಡ ಆಗಿರಬಹುದು ಮಲಯಾಳಂ ತಮಿಳು ತೆಲುಗು ಹಿಂದಿ ಎಲ್ಲಾ ಭಾಷೆಯ ಚಿತ್ರರಂಗದಲ್ಲೂ ಕೂಡ ಸುಮಾರು 40,000 ಕ್ಕೂ ಅಧಿಕ ಹಾಡುಗಳನ್ನು ಹಾಡಿರುವಂತ ಒಂದು ಖ್ಯಾತಿ ಎಸ್ಪಿ ಬಾಲಸುಬ್ರಹ್ಮಣ್ಯ ಅವರದ್ದು ಅಸಂಖ್ಯಾತ ಅಭಿಮಾನಿಗಳನ್ನು ದೇಶ ವಿದೇಶಗಳಲ್ಲೂ ಕೂಡ ಅವರು ಹೊಂದಿದ್ರು ಅದೆಷ್ಟು ಅಭಿಮಾನಿಗಳ ಪ್ರಾರ್ಥನೆ ಆದರೆ ಕೊನೆಗೂ ಕೂಡ ಆ ಒಂದು ಪ್ರಾರ್ಥನೆ ಫಲಿಸಿಲ್ಲ ಅವರು ಚಿಕಿತ್ಸೆಯಿಂದ ಅಂದ್ರೆ ಆದಷ್ಟು ಬೇಗ ಹುಷಾರಾಗಿ ಆಸ್ಪತ್ರೆಯಿಂದ ಬಿಡುಗಡೆ ಆಗಲಿ ಅಂತ ಬಹಳಷ್ಟು ಪ್ರಾರ್ಥನೆಗಳನ್ನು ಅದಷ್ಟು ದೇವಾಲಯಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡೆದಿತ್ತು ಆದರೆ ಕೊನೆಗೂ ಕೂಡ ಅಭಿಮಾನಿಗಳ ಪ್ರಾರ್ಥನೆ ಫಲಿಸಿಲ್ಲ ಅನ್ನೋದು ಬೇಸರದ ಸಂಗತಿ ಸಂಗೀತ ಪ್ರೇಮಿಗಳನ್ನು ಅಗಲಿ ದೂರ ಹೋಗಿದ್ದಾರೆ ಎಲ್ಲರ ನೆಚ್ಚಿನ ಎಸ್ಪಿ ಬಾಲಸುಬ್ರಹ್ಮಣ್ಯ जून 1946 आंध्र प्रदेश चित्तूर कोनेटम्म पेट एंबल्ली संप्रदायस्थ कुटुंबदल्ली जनिसिद्रु वालु व्यवस्थित संगीतवन्न कलियलिल्ल हरिकते हेळ्ता इद्रु अवर तंदे एसपी सांबमूर्ति अवर तंदे अवरे अवरिगे प्रेरणे हाडोदन्न आगिरबहुदु हार्मोनियम आगिरबहुदु कोळलुगळन्न आगिरबहुदु तम्मष्टके तावु नुडिसुत्ता संगीतद ओंदु पर्वतवे आगिद्रु मुंदे मेरु प्रसिद्धियन्न पडेद नंतरदल्ली ಒಬ್ಬ ವಿದ್ಯಾರ್ಥಿ ಅಂತ ಶಾಸ್ತ್ರೀಯ ಸಂಗೀತವನ್ನ ಕೂಡ ಅಭ್ಯಾಸ ಮಾಡಿದ್ರು ವಿವಿಧ ಭಾಷೆಗಳ ಒಂದು ಪರಿಧಿಯಲ್ಲಿ 40,000 ಕ್ಕೂ ಅಧಿಕ ಹೆಚ್ಚು ಹಾಡುಗಳನ್ನು ಅವರು ಹಾಡಿದ್ರು ನಾಲ್ಕು ಭಾಷೆಗಳಲ್ಲಿ ಅವರಿಗೆ ಒಟ್ಟು 6 ರಾಷ್ಟ್ರ ಪ್ರಶಸ್ತಿಗಳು ಬಂದಿದೆ ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿಗಳು ಸಂದಿವೆ 25 ಬಾರಿ ಆಂಧ್ರಪ್ರದೇಶ ಸರ್ಕಾರದ ನಂದಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ ನಾಲ್ಕು ಭಾಷೆಗಳಿಗಾಗಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದ ಏಕೈಕ ವ್ಯಕ್ತಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಲವು ವಿಶ್ವವಿದ್ಯಾಲಯಗಳ ಡಾಕ್ಟರೇಟ್ ಕೂಡ ಎಸ್ಪಿ ಬಾಲಸುಬ್ರಹ್ಮಣ್ಯ ಅವರಿಗೆ ಸಂದಿದೆ ಗಾನಗಂಧರ್ವ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಇಂದು ಇಹಲೋಕವನ್ನೇ ತ್ಯಜಿಸಿದ್ದಾರೆ ಕೊರೋನಾ ಹಿನ್ನೆಲೆ ಆಗಸ್ಟ್ 5 ರಂದು ಚೆನ್ನೈನ ಆಸ್ಪತ್ರೆಗೆ ದಾಖಲಾಗಿದ್ದ ಎಸ್ಪಿಬಿ ಸುಮಾರು 1.5 ತಿಂಗಳಿನಿಂದ ಚೆನ್ನೈನ ಎಂಜಿಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದರು ವಾರಗಳ ಹಿಂದೆ ಅವರು ತುಸು ಚೇತರಿಸಿಕೊಂಡಿದ್ದರು ಆದರೆ ಕಳೆದ 24 ಗಂಟೆಗಳ ಅವಧಿಯಲ್ಲಿ ಎಸ್ಪಿಬಿ ಆರೋಗ್ಯದಲ್ಲಿ ಏರುಪೇರಾಗಿ ಇಂದು ಭಾರತ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ
ಮೂಲತಃ ತೆಲುಗಿನವರಾದ ಎಸ್ಪಿಬಿ ಕನ್ನಡ ಗೀತೆಗಳನ್ನು ಕೂಡ ಹಾಡುತ್ತಾ ಕನ್ನಡಿಗರೇ ಆಗಿದ್ರು ಪ್ರತಿ ಬಾರಿ ಅವರ ಒಂದು ಇಂಟರ್ವ್ಯೂ ಆಗಿರಬಹುದು ಕಾರ್ಯಕ್ರಮದಲ್ಲಿ ಅವರು ಹೇಳುವಾಗ ನಾನು ಕನ್ನಡಿಗನೇ ನನಗೆ ಎಲ್ಲೂ ಇರದಂತ ಅಭಿಮಾನಿಗಳು ಕರ್ನಾಟಕದಲ್ಲಿ ಇದ್ದಾರೆ ನಾನು ಮುಂದಿನ ಜನ್ಮ ಅಂತ ಇದ್ದರೆ ಹುಟ್ಟಿ ಬಂದ್ರೆ ಅದು ಕರುನಾಡಲ್ಲೇ ಹುಟ್ಟುತ್ತೇನೆ ಅಂತ ಪ್ರತಿ ಬಾರಿ ಕೂಡ ಹೇಳ್ತಾ ಇದ್ದರು ಆ ಮಾತನ್ನ ನಾವು ಇಲ್ಲಿ ನೆನಪಿಸಿಕೊಳ್ಳಲೇಬೇಕಾಗುತ್ತೆ ಸಂಗೀತ ಲೋಕಕ್ಕೆ ಅಗಾಧವನ್ನ ಕೊಡುಗೆಯನ್ನ ನೀಡಿರುವಂತ ಎಸ್ಪಿಬಿ ಗಾನಗಾರುಡಿಗನೇ ಆಗಿದ್ರು 70 80 90 ರ ದಶಕದ ಬಹುತೇಕ ಸಿನಿಮಾಗಳ ಹಾಡಿಗೆ ಧ್ವನಿಯಾಗಿದ್ದ ಬಾಲಸುಬ್ರಹ್ಮಣ್ಯಂ ಸುಮಾರು 40,000 ಕ್ಕೂ ಹೆಚ್ಚು ಹಾಡುಗಳನ್ನ ಹಾಡಿದ್ದಾರೆ ಒಲವಿನ ಜೀವಾ ಒಂದಾಗಿ ಬಂದಿದೆ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ ಹೊಸ ಬಗೆ ಗೊಂಗಿನ ನಿಶೆ ತಾನೇರಿದಂತಿದೆ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ ಇದೀಗ ನಮ್ಮ ಜೊತೆ ಖ್ಯಾತ ಹಾಡುಗಾರರಾದ ಅಜಯ್ ವಾರಿಯರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮಸ್ಕಾರ ಅಜಯ್ ವಾರಿಯರ್ ಅವರಿಗೆ ನಮಸ್ಕಾರ ಸರ್ ಅಭಿಮಾನಿಗಳ ಒಂದು ನೆಚ್ಚಿನ ಎಸ್ಪಿಬಿ ಬಹಳ ದುಃಖಕರ ಸುದ್ದಿ ಅಂತಾನೇ ಹೇಳಬಹುದು ಭಾರತ ಲೋಕಕ್ಕೆ ಪಾಣವನ್ನ ಬೆಳೆಸಿದ್ದಾರೆ ಎಸ್ಪಿ ಬಾಲಸುಬ್ರಹ್ಮಣ್ಯ ಅವರು ಎಸ್ ನೀವು ಹೇಳುವ ಹಾಗೆ ನಾವು ಕೇಳಲೇಬೇಕಾಗುತ್ತೆ ಒಬ್ಬ ಗಾಯಕನಾಗಿ ನಿಮಗೆ ಅವರು ಯಾವ ರೀತಿ ಒಂದು ಇನ್ಸ್ಪಿರೇಷನ್ ಆಗಿದ್ರು ಸರ್ ಅಯ್ಯೋ ನಾವು ಇವಾಗ ಏನು ಅಂತ ಹೇಳೋದು ಮ್ಯೂಸಿಕ್ ಕೇಳಿ ಬರ ಕಾರಣದಿಂದ ಅವ್ರು ಅಂತ ಹೇಳ್ಬೋದು ಯಾಕಂದ್ರೆ ಅವ್ರ ಹಾಡನ್ನ ಕೇಳಿ ಬರೆದು ಅನ್ನೋಲ್ಲ ಅವ್ರ ಹಾಡನ್ನ ಕೇಳಿ ಬರೆದದ್ದು ಅಂತಲ್ಲ ಅವ್ರ ಹಾಡನ್ನೇ ಹಾಡಿ ಹಾಡಿ ಇನ್ನು ಏನು ಗಂಜಿ ಕುಡಿತಾ ಇದ್ವಿ ಅಂತ ಹೇಳ್ಬೋದು ಬಟ್ ಆಲ್ ದಟ್ ಅಪಾರ್ಟ್ ಏನೋ ಒಂಥರ ತೀರಾ ಒಂದು ತಂದೆ ಸ್ಥಾನ ಇಲ್ಲ ದೊಡ್ಡಪ್ಪನ ಸ್ಥಾನ ಅವ್ರಿಗೆ ಆ ರೀತಿ ಇದ್ದಿತ್ತು ಸೊ ತುಂಬಾನೇ ಏನು ಅಕ್ಸೆಪ್ಟ್ ಮಾಡಕ್ ಆಗ್ತಿಲ್ಲ ಭೇಟಿ ಆಗಿದ್ದೆ ಹೈದರಾಬಾದ್ ಅಲ್ಲಿ ರಾಮಜೀರಾವ್ ಫಿಲ್ಮ್ ಸಿಟಿ ಅಲ್ಲಿ ಇನ್ನು ನೆನಪಕ ಇದೆ ಒಂದು ಆಲ್ಮೋಸ್ಟ್ ಒಂದು ವಾರ ಒಟ್ಟಿಗೆ ಇದ್ವಿ ದಿನ ಶೂಟ್ ಇತ್ತು ಅವ್ರ ಜೊತೆ ಹಾಡುವಂತದ್ದು ಎಲ್ಲ ಇತ್ತು ಎಲ್ಲಾ ಮುಗಿಸಿ ಎಲ್ಲರಿಗೂ ಅವ್ರು ಎಷ್ಟು ಸಿಸ್ತು ಅಂದ್ರೆ ಯಾವ ರೀತಿ ಎಲ್ಲರನ್ನು ಒಂದೇ ರೀತಿ ನೋಡ್ಕೊಳ್ತಾರೆ ಅಂದ್ರೆ ಒಂದು ಒಬ್ಬೊಬ್ರಿಗೂ ಲೈಟ್ ಬಾಯಿಂದ ಹಿಡಿದು ಒಂದೊಂದು ಮ್ಯೂಸಿಷಿಯನ್ಸ್ ಆಗ್ಲಿ ಸಿಂಗರ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಹೇಳಿ ಒಂದು ಪ್ರೋಗ್ರಾಮ್ ಆದ್ಮೇಲೆ ಪ್ರೋಗ್ರಾಮ್ ಮುಂಚೆನೂ ಅಷ್ಟೇ ಅವ್ರಿಗೂ ನಮಸ್ಕಾರ ಇದೆಲ್ಲ ಅವ್ರನ್ನ ನೋಡಿ ಕಲ್ತವ್ರು ನಾವೆಲ್ಲ ಏನೋ ಈಗಿನ ಜನರೇಷನ್ ಅಷ್ಟೇ ಎಲ್ಲ ನೋಡಿ ಕಲಿಯುವಂಥದ್ದು ಆ ರೀತಿ ಸೊ ಇನ್ನೂ ಯಾಕದ ಫಸ್ಟ್ ಮೀಟಿಂಗ್ ಆದ್ಮೇಲೆ 7ನೇ ದಿನ ರೆಕಾರ್ಡಿಂಗ್ ಶೂಟ್ ಎಲ್ಲ ಆದ್ಮೇಲೆ ಅವ್ರು ಹೊರಡುವಾಗ ಎಲ್ಲರೂ ಹೆಸರುತ್ತಿ ಓಕೆ ಬಾಯ್ ಬಾಯ್ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲ ಕೊನೆ ಕೊನೆ ವಾರಿಯರ್ ಐ ವಿಲ್ ನೆವರ್ ಫರ್ಗೆಟ್ ಯು ಅಂಡ್ ಐ ವಿಲ್ ನೆವರ್ ಐ ರಿಮೆಂಬರ್ ದಿಸ್ ನೇಮ್ ಆಲ್ಸೋ ಅಂತ ಅದು ಹೇಳಿದ್ದೆ ಮತ್ತೆ ಅಷ್ಟು ಒಂದು ಬಾಂಧವ್ಯ ಆ ರೀತಿ ಇತ್ತು ಏನೋ ಕೊನೆ ಕೊನೆ ಇತ್ತೀಚೆಗೂ ನೋಡಿದ್ದೆ ಅಫ್ಕೋರ್ಸ್ ಅವರು ಈ ಕೊರೋನಾ ಎಲ್ಲ ಬರೋ ಮುಂಚೆ ಬಟ್ ಅಲ್ಲೇ ನಮ್ಮ ಕುಡ್ಲದಲ್ಲೇ ಬಂಟ್ವಾಳದಲ್ಲಿ ಒಂದು ಕಾರ್ಯಕ್ರಮ ಇತ್ತು 2 ದಿನ ಕಂಟಿನ್ಯೂಸ್ ಇತ್ತು ನಮ್ಮ ಯಜಮಾನ ಇಂಡಸ್ಟ್ರಿ ಅವ್ರದ್ದು ಸರ್ ಅವ್ರಿಗೆ ಸೊ ಅಲ್ಲೂ ಅಷ್ಟೇ ತುಂಬಾನೇ ಒಟ್ಟಿಗೆ ಇದ್ದು ಮಾತಾಡ್ತಾ ತಮಾಷೆ ಹೇಳ್ತಾ ಎಲ್ಲ ಚೆನ್ನಾಗಿದ್ವಿ ಒಂಥರ ಇದೊಂದು ಅವ್ರು ಇರೋ ಒಂದು ಇದಕ್ಕೆ ಒಂದು ಒಂದು ಸಿಂಗರ್ ಆಗಿ ಇರ್ಲಿ ಆ ಲೆವೆಲು ಎಲ್ಲ ಅದೆಲ್ಲ ಮರೆತು ಬಿಡೋಣ ಆಸ್ ಎ ಹ್ಯೂಮನ್ ಎಷ್ಟು ಡೌನ್ ಟು ಅರ್ತ್ ಎಷ್ಟು ಗ್ರೌಂಡೆಡ್ ಅಂದ್ರೆ ನಾಟ್ ದ ವೇ ಅವರು ಹೋಗೋ ರೀತಿ ಹಿಂಗಲ್ಲ ಹೋಗ್ಬೇಕಾಗಿದ್ದು ಅದೇನು ಸ್ವಲ್ಪ ಏನು ಸ್ವಲ್ಪ ಕ್ರೂರ್ ಯಾತ್ರ ಅಂತ ನಾಟ್ ದ ವೇ ಹಿ ಹ್ಯಾಸ್ ಟು ಡಿಪಾರ್ಟ್ ಆಕ್ಸೆಪ್ಟ್ ಮಾಡಕ್ ಕಷ್ಟ ಆಗ್ತದೆ ನಿಜ ನಿಜ ಸರ್ ಹಾಗೆ ಈಗ ಒಂದೂವರೆ ತಿಂಗಳಿಂದ ಆಫರ್ ಇದ್ದಾರೆ ಎಲ್ಲಾ ಸೇರಿನೇ ಬಟ್ ಮೆಂಟಲಿ ಪ್ರಿಪೇರ್ಡ್ ಆಗ್ಬೇಕು ಎಲ್ರು ಎಲ್ಲಾ ಸೇರಿ ನಾವೆಲ್ಲರೂ ಹೇಳ್ತೀವಿ ಓಕೆ ಅಯ್ಯೋ ಅವರು ಇಷ್ಟು ತಿಂಗಳಾಗಿ ಒಬ್ಬರು ಕೇಸ್ ಬಂದಾಗ ಹೇಳ್ತೀವಿ ಪ್ರಿಪೇರ್ಡ್ ಆಗ್ಬೇಕಿತ್ತು ಅವರು ಅಂತಲ್ಲ ಬಟ್ ಇಲ್ಲಿ ನಮ್ದು ಅಂತ ಬಂದಾಗ ಒಂದು ಗೊತ್ತಾಗತ್ತೆ ಅದು ಏನೋ ಹೋಪ್ಸ್ ಇತ್ತು ಏನೋ ಇಲ್ಲ ಎಲ್ಲ ಬರ್ತಾರೆ ವಾಪಸ್ ಬರ್ತಾರೆ ವಾಪಸ್ ಬರ್ತಾರೆ ಹಿಂಗಾಯ್ತು ಈಗ ನಿಜ ಸರ್ ದೇಶ ವಿದೇಶಗಳಲ್ಲಿ ಅಸಂಖ್ಯಾತ ಅಭಿಮಾನಿಗಳು ಅವ್ರಿಗಿದ್ದಾರೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರಿಗೆ ಎಸ್ ಈಗ ಎಂತಹ ಒಂದು ವ್ಯಕ್ತಿತ್ವವನ್ನ ನಮ್ಮ ದೇಶ ಕಳೆದುಕೊಂಡಿದೆ ಎಂತಹ ಒಂದು ರಕ್ತವನ್ನ ಕಳೆದುಕೊಂಡಿದೆ ಅಂತ ಹೇಳ್ಬಹುದು ನಾವು ಯೋಚನೆ ಮಾಡಕ್ಕಾಗಲ್ಲ ಯಾಕಂದ್ರೆ ಎಷ್ಟು ಎಷ್ಟು ಆರ್ಟಿಸ್ಟ್ಗಳು
ನಿಜವಾಗ್ಲಿ ಲವ್ ನಮ್ಮ ಎಷ್ಟು ಎಷ್ಟು ಜನ ಇದ್ದಾರೆ ಸೆಲಿಬ್ರಿಟೀಸ್ ಅಂತ ಹೇಳಕ್ಕೆ ಆಗ್ಲಿ ಎಷ್ಟು ಎಷ್ಟು ಜನ ಒಬ್ಬೊಬ್ರಿಗೂ ಅಭಿಮಾನಿಗಳಿದ್ದಾರೆ ಬಟ್ ಶ್ರೀ ಸರ್ ಹೆಂಗಂದ್ರೆ ಒಂದು ಏನೋ ಪ್ರತಿಯೊಬ್ಬರ ಮನಸ್ಸಲ್ಲೂ ಒಂದು ಫ್ಯಾಮಿಲಿ ಮೆಂಬರ್ ತರ ಅವರು ಹುಷಾರಿಲ್ಲ ಅಂತ ಗೊತ್ತಾಗಿದ ತಕ್ಷಣ ಒಂದೂವರೆ ತಿಂಗಳು ಆಗೋ 5ನೇ ತಾರೀಕು ಅವಾಗ್ಲೇ ಶಿಶು ಅಂತ ಒಬ್ಬರಿಗೂ ಕೆಲವು ಜನರು ಹೆಂಗಂದ್ರೆ ನಂಗೆ ಎಷ್ಟು ಜನ ನನಗೆ ಫೋನ್ ಮಾಡಿದ್ದಾರೆ ಗೊತ್ತಾ ಹೆಂಗಿದ್ದಾರೆ ಹೇಗೆ ಏನಾಯ್ತು ಹೇಗೆ ಹೇಗಿದ್ದಾರೆ ಅದು ಇದು ಅಂತ ಕೇಳ್ಕೊಂಡು ಅಂದ್ರೆ ಗೊತ್ತಾಗದ ಅವ್ರಿಗೆ ಒಬ್ಬೊಬ್ರಿಗೂ ಒಂಥರ ಅವ್ರ ಮನೆಯಲ್ಲಿ ಇರುವಂತವ್ರು ಅನ್ನೋ ಒಂದು ಫೀಲು ಏನೋ ಮನಸ್ಸೊಳಗಡೆ ಹೃದಯದಲ್ಲಿ ಇದ್ದಾರೆ ಅವರು ಹಾಡಿನ ಮೂಲಕ ಕೆಲವರೆಲ್ಲ ಮೀಟೇ ಆಗಿರೋಲ್ಲ ಅವ್ರನ್ನ ಬರೀ ಟಿವಿಯಲ್ಲಿ ನೋಡಿರ್ತಾರೆ ಅವ್ರ ಹಾಡುಗಳನ್ನ ಕೇಳಿರ್ತಾರೆ ಟಿವಿಯಲ್ಲೂ ನೋಡದೇ ಇರೋರು ಇರ್ತಾರೆ ಬಟ್ ಅದೇನೋ ಎಷ್ಟೊಂದು ಒಳಗೆ ಇರ್ತಾರೆ ಅವ್ರು ಅವ್ರ ಒಳಗಡೆ ಇರ್ತಾರೆ ಅಂದ್ರೆ ಅವ್ರ ಮಾತಲ್ಲಿ ಗೊತ್ತಾಗ್ಬಿಡುತ್ತೆ ಅದು ಏನೋ ನಮ್ಮವ್ರನ್ನೇ ಕಳ್ಕೊಂಡಂಗೆ ನಮ್ಮವ್ರನ್ನೇ ಅಂತಲ್ಲ ನಮ್ಮವರೇ ನಮ್ಮವ್ರನ್ನೇ ನಾವು ಕಳ್ಕೊಂಡಿದ್ವಿ ಬಟ್ ನೋಡದೇ ಇರೋ ಬರೀ ಕೇಳಿರ್ತಾ ಇರೋ ಹಾಡುಗಳನ್ನ ಹಾಡಿನ ಮುಖಾಂತರ ಎಷ್ಟು ಜನರ ಮನಸ್ಸು ಗೆದ್ದಿದ್ದಾರೆ ಒಂದೊಂದು ಮನೆಯಲ್ಲಿ ಅವರು ಅವರ ಫ್ಯಾಮಿಲಿ ತರ ಆಗ್ಬಿಟ್ಟಿತ್ತು ಅವರು ಏನೋ ಅನ್ನೋಯಿಂಗ್ಲಿ ನಮ್ಗೆ ಗೊತ್ತಿಲ್ಲದೇನೆ ಆ ರೀತಿ ಆಗ್ಬಿಡುತ್ತೆ ಅವರ ಒಂದು ವ್ಯಕ್ತಿತ್ವ ಅವರ ಹಾಡುಗಳು ಅವರ ಹಾಡುಗಾರಿಕೆ ಅವರ ಹಾಡು ಸ್ಟೈಲು ಅವರ ಮಾತಿನ ಸ್ಟೈಲು ಎಷ್ಟು ಗ್ರೌಂಡೆಡ್ ಒಬ್ಬೊಬ್ಬರನ್ನು ಹಿಂಗ್ ಮಾತಾಡಿಸ್ತಾರೆ ಒಂದು ಒಂದು ಏನಾದ್ರು ಇನ್ನು ಇಲ್ಲ ಹಿಂದೇನು ಇರ್ಲಿಲ್ಲ ಮುಂದಕ್ಕೂ ಇರಲ್ಲ ಐ ಆಮ್ ಶೂರ್ ಅಬೌಟ್ ಇಟ್ ದೊಡ್ಡ ಹ್ಯೂಜ್ ಲಾಸ್ ಮ್ಯೂಸಿಕ್ ಇಂಡಸ್ಟ್ರಿಗೆ ಅಂತ ಮಾತ್ರ ಅಲ್ಲ ಮ್ಯೂಸಿಕ್ ಇಂಡಸ್ಟ್ರಿಗೆ ಹೌದು ಯಾಕಂದ್ರೆ ಒಂದು ಒಂದು ಮಾರ್ಗದರ್ಶಿ ತರ ಅವರು ಒಂದು ಲೀಡರ್ ತರ ಒಂದು ಏನೋ ಒಂದು ಏನಪ್ಪ ಹೇಳೋದು ಒಂದು ಪದಗಳೇ ಬರ್ತಾ ಇಲ್ಲ ಸಾರಿ ಒಂದು ಬೆಟಾಲಿಯನ್ ಅಂತ ಇದ್ದಾಗ ಅದಕ್ಕೊಂದು ಒಂದು ಕಿಂಗ್ ಬೇಕಲ್ವಾ ಮುಂದೆ ನಿಂತು ಕರ್ಕೊಂಡು ಹೋಗಕ್ಕೆ ಆ ರೀತಿ ಇದ್ರು ಅವರು ನಮ್ದ್ರಲ್ಲಿ ಆಸ್ ಅ ಆಸ್ ಮ್ಯೂಸಿಷಿಯನ್ಸ್ ಎಲ್ಲ ಸಿಂಗರ್ಸ್ ಆಗ್ಲಿ ಇಲ್ಲ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ಅವರು ಆ ತರ ಒಂದು ಯಜಮಾನ ತರ ಬಟ್ ಏನೋ ದೊಡ್ಡ ಲಾಸ್ ಏನೋ ಮುಂದಕ್ಕೆ ಏನು ಇಲ್ಲ ಇನ್ನು ಪ್ರಪಂಚ ಲೋಕನೇ ಇಲ್ಲ ಅನ್ನೋ ಒಂದು ಫೀಲ್ ಆಗ್ತಾರೆ ಏನೋ ನಿನ್ನೆ ರಾತ್ರಿ ತನಕ ತುಂಬಾ ಹೋಪ್ಸ್ ಇತ್ತು ಬಟ್ ಧನ್ಯವಾದಗಳು ಅಜಯ್ ವಾರಿ ಅವರಿಗೆ ನಿಮ್ಮೆಲ್ಲ ಮಾಹಿತಿಗಾಗಿ ಒಬ್ಬ ಕಲಾವಿದ ಯಾವುದೆಲ್ಲ ಒಂದು ಭಾವಗಳಲ್ಲಿ ನಟಿಸಬಲ್ಲನು ಆ ಎಲ್ಲ ಭಾವಗಳನ್ನ ಗೀತೆಯಲ್ಲಿಯೇ ಸೆರೆ ಹಿಡಿಯಬಲ್ಲಂತಹ ಒಬ್ಬ ಗಾಯಕರಾಗಿ ಗುರುತಿಸಿಕೊಂಡವರು ಎಸ್ ಬಿ ಬಿ ಅಂತಾನೆ ಹೇಳ್ಬೋದು ಅವರು ಬರೀ ಹಾಡುಗಾರ ಮಾತ್ರ ಅಲ್ಲ ಆಕ್ಟರ್ ಆಗಿ ಕೂಡ ಗುರುತಿಸಿಕೊಂಡಿದ್ರು ಅಷ್ಟೇ ಅಲ್ಲ ಅಂದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ನಟರಾಗಿ ಆಕ್ಟನ್ನ ಮಾಡಿದ್ರು ಈ ಸಂಗೀತ ಲೋಕದ ಕಣ್ಮಣಿ ಇಂದು ಅಂತಿಮ ಪಯಣವನ್ನ ಮುಗಿಸಿರುವಂತದ್ದು ಎಸ್ ಪಿ ಬಿ ತಮ್ಮ ಪುತ್ರ ಚರಣ್ ಪುತ್ರಿ ಪಲ್ಲವಿ ಪತ್ನಿ ಸಾವಿತ್ರಿ ಬಾಲಸುಬ್ರಹ್ಮಣ್ಯಂ ಅವರನ್ನ ಅಗಲಿದ್ದಾರೆ ಕೋಟ್ಯಾಂತರ ಅಭಿಮಾನಿಗಳು ಸಂಗೀತ ಲೋಕದ ದಿಗ್ಗಜರು ಸ್ಯಾಂಡಲ್ವುಡ್ ತಾರಾಗಣ ಎಸ್ ಪಿ ಬಿ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ್ದಾರೆ ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ಹೊಸ ಹರುಷಬ ತರುವೆನು ಇನ್ನು ಎಂದು ಎಂಥ ಮಾತಾಡಿದೆ ಇಂದು ನೀ ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀ ಹೇಳಿದೆ ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ಎಸ್ 40,000 ಹೆಚ್ಚು ಹಾಡುಗಳನ್ನು ವಿವಿಧ ಭಾಷೆಗಳಲ್ಲಿ ಹಾಡಿದಂತಹ ಖ್ಯಾತಿ ಗಾನಗಂಧರ್ವ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರದ್ದು ಬಾಲುವಂತನೇ ಖ್ಯಾತಿಯನ್ನು ಪಡೆದಿದ್ರು ಒಬ್ಬ ಕಲಾವಿದ ಯಾವೆಲ್ಲ ಭಾವಗಳಲ್ಲಿ ನಟಿಸಬಹುದು ಒಬ್ಬ ಆಕ್ಟರ್ ಕೂಡ ಆಗಿದ್ರು ಅವರು ಆ ಎಲ್ಲ ಭಾವಗಳನ್ನು ಗೀತೆಯಲ್ಲಿಯೇ ಸೆರೆ ಹಿಡಿಯಬಲ್ಲ ಗಾಯಕರಾಗಿ ಗುರುತಿಸಿಕೊಂಡವರು ಕೂಡ ಎಸ್ ಪಿ ಬಿ ನಟರಾಗಿ ಸಾಕಷ್ಟು ಭಾಷೆಯ ಚಿತ್ರಗಳಲ್ಲಿ ಕೂಡ ಅಭಿನಯವನ್ನು ಮಾಡಿದ್ದಾರೆ ಆದರೆ ಈ ಸಂಗೀತ ಲೋಕದ ಕಣ್ಮಣಿ ಚಿತ್ರರಂಗದ ಕಣ್ಮಣಿ ಇವತ್ತು ಅಂತಿಮ ಪಯಣವನ್ನು ಮುಗಿಸಿದ್ದಾರೆ ಎಸ್ ಪಿ ಬಿ ಅವರ ಪುತ್ರ ಚರಣ್ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಎಂ ಜಿ ಎಂ ಆಸ್ಪತ್ರೆಯಿಂದ ಹೊರಡಿಸಿದ್ದಾರೆ ಜೊತೆಗೆ ಪುತ್ರ ಚರಣ್ ಆಗಿರ್ಬೋದು ಪುತ್ರಿ ಪಲ್ಲವಿ ಪತ್ನಿ ಸಾವಿತ್ರಿ ಬಾಲಸುಬ್ರಹ್ಮಣ್ಯಂ ಅವರನ್ನು ಎಸ್ ಪಿ ಬಿ ಅವರು ಅಗಲಿದ್ದಾರೆ ಕೋಟ್ಯಾಂತರ ಅಭಿಮಾನಿಗಳು ಸಂಗೀತ ಲೋಕದ ದಿಗ್ಗಜರು ಸ್ಯಾಂಡಲ್ವುಡ್ ತಾರಾಗಣ ಎಸ್ ಪಿ ಬಿ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದೆ ಇದೀಗ ಮಾತನಾಡೋದಕ್ಕೆ ನಮ್ಮ ಜೊತೆ ಉದ್ಯಮಿಯಾದಂತಹ ವರದರಾಜ ಪೈ ಅವರು ಯಜಮಾನ ಇಂಡಸ್ಟ್ರೀಸ್ ಇದರ ಉದ್ಯಮಿಯಾದಂತಹ ವರದರಾಜ ಪೈ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮಸ್ಕಾರ ಸರ್ ನಮಸ್ತೆ ಸರ್ ಅಂದ್ರೆ ಸಾಕಷ್ಟು ಅಂದ್ರೆ ಅಭಿಮಾನಿಗಳ ಒಂದು ಪ್ರಾರ್ಥನೆ ಕೊನೆಗೂ ಒಂದು ಫಲಿಸಲಿಲ್ಲ ಅಂತಾನೆ ಹೇಳ್ಬಹುದು ಭಾರತ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ತಮ್ಮ ಒಂದು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ರು ಅವರ ಬಳಿ ಅಂದ್ರೆ ತಾವು ಬಹಳಷ್ಟು ಆತ್ಮೀಯವಾದ ಒಡನಾಟ ಕೂಡ ಇತ್ತು ಯಾವ ರೀತಿಯಾಗಿ ಯಾವ ರೀತಿ ಮಿಸ್ ಮಾಡ್ಕೊಡ್ತೀರ ಅವರನ್ನ ನಾನೊಂದು ಅವರನ್ನು ಒಂದು 25 ವರ್ಷದಿಂದ ಕಂಡಿದ್ದೇನೆ ಅವರೊಂದು
ಅವರು ಮತ್ತು ವಿಷ್ಣುವರ್ಧನ್ ಅವರು ಒಬ್ಬ ಶ್ರೇಷ್ಠ ವ್ಯಕ್ತಿ ಅವರಿಬ್ಬರಲ್ಲಿ ಒಂದು ದೇವರ ಪ್ರತಿರೂಪವನ್ನು ಕಂಡಿದ್ದೇನೆ ನಾನು ಅವರಲ್ಲಿ ಮಾತಾಡೋದ್ರಿಂದ ಒಂದು ದೊಡ್ಡ ಭಾಗ್ಯ ನಮಗೆ ಮಗುವಿನಂತಹ ಮುಗ್ಧತೆ ಅವರಲ್ಲಿತ್ತು ಅಂತ ಮನುಷ್ಯನ ನಾವು ಇವತ್ತು ತಲುಪಿದ್ದೇವೆ ವಿಷ್ಣುವರ್ಧನ್ ಅವರಾಗ್ಲಿ ಇವರಾಗ್ಲಿ ಮತ್ತೆ ಇಂತ ನಮ್ಮ ನಮಗೆ ಸಿಗೋದು ಕಷ್ಟ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಸರ್ ಹಾಗೆ ತಮ್ಮ ಒಂದು ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಾದಾಗ ಅವರಲ್ಲಿ ಭೇಟಿ ಕೊಡ್ತಾ ಇದ್ರು ಹಾಡನ್ನ ಹಾಡ್ತಾ ಇದ್ರು ನಿಮ್ಮಲ್ಲಿ ಯಾವ ರೀತಿಯಾಗಿ ಮಾತನಾಡ್ತಾ ಇದ್ರು ಜೊತೆಗೆ ಹತ್ತಿರದಿಂದ ನೋಡಿದಾಗ ಆ ಒಂದು ವ್ಯಕ್ತಿತ್ವ ಯಾವ ರೀತಿಯಾಗಿ ಅನಿಸ್ತಾ ಇತ್ತು ತಮ್ಗೆ ತುಂಬಾ ಮುಗ್ಧತೆ ಅವರಲ್ಲಿ ಮಾತಾಡಿದ್ರೆ ಒಂದು ಮಗುವಿನ ಮಗುವಿನ ಹತ್ರ ಮಾತಾಡಿದ ಹಾಗೆ ಆಗ್ತದೆ ನಮ್ಗೆ ಸತ್ಯ ಅಂದ್ರೆ ಅಷ್ಟೊಂದು ಮುಗ್ಧತೆ ಅವರಲ್ಲಿ ನಾವಂದ್ರೆ ಭಾರಿ ಪ್ರೀತಿ ಅವರಿಗೆ ನನ್ಗೆ ಕಳಿಸಲು ಹೇಳಿದೆ ನಾನು ನಮ್ದು ನಮ್ದೊಂದು 40 ವರ್ಷದ ಕಾರ್ಯಕ್ರಮ ಮತ್ತೆ ನಮ್ಮ ಒಂದು ಯಜಮಾನ ಇಂಡಸ್ಟ್ರಿ ವಿಷ್ಣುವರ್ಧನ್ ಅವರು ಇನಾಗ್ರೇಷನ್ ಮಾಡಿ 10 ವರ್ಷ ನೀವು ಬಂದು ಆ ಕಾರ್ಯಕ್ರಮದಲ್ಲಿ ಚಂದ ಕಾಣಿಸ್ಕೊಡ್ಬೇಕು ಅಂತ ಕೇಳಿದೆ ಅವ್ರ ಹತ್ರ ಆಯ್ತು ಭಯ ನಾನು ಬರ್ತೇನೆ ಅಂತ ಹೇಳಿದೆ ನಾನು ಹೇಳಿದೆ ಒಂದೇ ವೇದಿಕೆಯಲ್ಲಿ 2 ದಿವಸ ಆಡ್ಬೇಕು ಅಂತ ಒಂದು ದಿವಸ ನಿಮ್ಮ ಪರವಾಗಿ ಒಂದು ದಿವಸ ವಿಷ್ಣುವರ್ಧನ್ ಅವರ ಪರವಾಗಿ ಅಂತ ಹಾಡುದು ಇವರೇ ಅದಕ್ಕೆ ಒಪ್ಕೊಂಡ್ರು ಒಂದು ದಿವಸಕ್ಕೆ ನನಗೆ ಫೀಸನ್ ಕೂಡ ತಗೊಳ್ಳಿಲ್ಲ ಫ್ರೀಯಾಗಿ ಹಾಡಿದ್ದಾರೆ ನನಗೋಸ್ಕರ ಅವರು ಅವರತ್ತ ಅವರು ಮತ್ತು ವಿಷ್ಣುವರ್ಧನ್ ಅವರನ್ನು ನಾನು ಮರಿಲಿಕ್ಕೆ ಸಾಧ್ಯ ಇಲ್ಲ ನನಗೆ ಒಂದು ಇವತ್ತು ಇಡೀ ನಾನು ಮಂಗಳೂರಿಗೆ ಬಂದಿದ್ದೆ ನನಗೆ ಕೈಯೆಲ್ಲ ಹಾಗೆ ಉಂಟಲ್ಲ ಶೇಕ್ ಆಗ್ತಾ ಇದೆ ಈಗ ಅಷ್ಟೊಂದು ಆತ್ಮೀಯತೆ ಇತ್ತು ನಮ್ಮಲ್ಲಿ ನಿಜ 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 ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಷಯ ಅರಗಿಸಿಕೊಳ್ಳೋದಕ್ಕೆ ಬಹಳ ಕಷ್ಟ ಅಲ್ವಾ ನಾನು ವೆಹಿಕಲ್ ಡ್ರೈವ್ ಮಾಡ್ತಾ ಇದ್ದೆ ಸೈಡ್ ಗಾಡಿ ಸೈಡ್ ನಿಲ್ಲಿಸಿ ಮಾತಾಡ್ತಾ ಇದ್ದೆ ನಿಮ್ಮಲ್ಲಿ ಓಕೆ ಸರ್ ಓಕೆ ಧನ್ಯವಾದಗಳು ನೀವೆಲ್ಲ ನಮ್ಮ ಜೊತೆ ಮಾತನಾಡಿದಕ್ಕೆ ಎಸ್ ವಿವಿಧ ಭಾಷೆಗಳ ಪರಿಧಿಯಲ್ಲಿ 40,000ಕ್ಕೂ ಹೆಚ್ಚು ಹಾಡುಗಳನ್ನ ಹಾಡಿದ ಖ್ಯಾತಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರದ್ದು 4 ಭಾಷೆಗಳಲ್ಲಿ ಒಟ್ಟು 6 ರಾಷ್ಟ್ರ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ ಪದ್ಮಶ್ರೀ ಪದ್ಮಭೂಷಣ ಪ್ರಶಸ್ತಿಗಳು 25 ಬಾರಿ ಆಂಧ್ರಪ್ರದೇಶ ಸರ್ಕಾರದ ನಂದಿ ಪ್ರಶಸ್ತಿ 4 ಭಾಷೆಗಳಿಗಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ವ್ಯಕ್ತಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಲವು ವಿಶ್ವವಿದ್ಯಾಲಯಗಳ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ ಜೂನ್ 4, 1946 ಆಂಧ್ರಪ್ರದೇಶದ ಚಿತ್ತೂರಿನ ಕೊನೆಟಮ್ಮಪೇಟ ಇಲ್ಲಿ ಅವರೊಂದು ಸಂಪ್ರದಾಯದ ಕುಟುಂಬದಲ್ಲಿ ಜನಿಸಿದರು ಯಾನು ಮೂಲಿ ಕಾತುಂದುಲ್ಲಿ ಮದತೆ ಪೋಪನ ಜಾಜಿ ಪೂತರೆಡು ದೀದು ಒಡೆ ಪೋಪದೆ ಆಜಿ ಮೂಜಿ ಅಜ್ಜ ದೀಂಡ ತಾನೆ ಸೋಕುದೆ ನಾಜಿ ಗೇಡು ಮನೆ ನಿನ್ನ ಕಂತ ದಾನದೆ ಓಲು ತೂದು ಓಲು ಪೋಪ ಸ್ವರ್ಗ ಮೂಲೆದೆ ಶಾರದೆ ದಯೆ ತೋರಿದೆ ಶಾರದೆ ದಯೆ ತೋರಿದೆ ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ ಶಾರದೆ ದಯೆ ತೋರಿದೆ ಶಾರದೆ ದಯೆ ತೋರಿದೆ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ ಆಳ್ವ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮಸ್ಕಾರ ಸರ್ ನಮಸ್ಕಾರ ನಮಸ್ಕಾರ ಸಂಗೀತ ಪ್ರೇಮಿಗಳು ಗಾನರತ್ನವನ್ನ ಕಳೆದುಕೊಂಡಿದ್ದಾರೆ ಒಬ್ಬ ಕಲಾ ಪ್ರೇಮಿಯಾಗಿ ಎಸ್ ಪಿ ಬಿ ಅವರನ್ನ ಯಾವ ರೀತಿಯಾಗಿ ಮಿಸ್ ಮಾಡ್ಕೊಳ್ತೀರಾ ಸರ್ ನಮ್ಮ ಬಹಳ ನಮ್ಮ ಹೃದಯಕ್ಕೆ ಹತ್ತಿರ ಇರುವಂತಹ ಒಂದು ವ್ಯಕ್ತಿತ್ವದ ಒಬ್ಬ ಕಲಾವಿದ ನಮ್ಮ ಮೇಲೆ ಬಹಳ ಅಪಾರವಂತ ನನ್ನ ಮತ್ತೆ ಅವರ ಒಂದು ಸಂಬಂಧ ಬಹಳ ದೀರ್ಘವಾದಂತಹ ಸಂಬಂಧ ನಮ್ಮಲ್ಲಿತ್ತು ಅವರ ಒಂದು ಇವತ್ತಿಗೂ ನನಗೆ ಅವರ ಒಂದು ಒಂದು ವ್ಯಕ್ತಿತ್ವ ಮತ್ತು ಸ್ನೇಹಪರ ಅದು ಬಹಳ ನನಗೆ ಅವರನ್ನು ಮೆಚ್ಚಿಕೊಂಡಿದ್ದೇನೆ ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ 3 ಬಾರಿ ನಮ್ಮಲ್ಲಿ ಬಂದು ಕಾರ್ಯಕ್ರಮ ಕೊಟ್ಟಿದ್ರು 3 ಬಾರಿಯೂ ಕೂಡ ಅವರು ಬರುವಾಗ ಒಂದು 50,000ಕ್ಕೂ ಮಿಕ್ಕಿದಂತ ಜನಗಳು ಇಲ್ಲೆಲ್ಲ ಸೇರಿದ್ರು ಅವರ ಒಂದು ಕಾರ್ಯಕ್ರಮವನ್ನು ನಾನು ಈ ನಾಡಿನಲ್ಲಿ ಒಂದು 10 ಕಡೆಯಲ್ಲಿ ನಾನು ಬೇರೆ ಬೇರೆ ರೀತಿಯಲ್ಲಿ ಸಂಘಟನೆ ಮಾಡಿಕೊಟ್ಟಿದ್ದೆ ಅದು ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು ಉತ್ಸವಗಳಲ್ಲಿರ್ಬೋದು ಅಥವಾ ಧರ್ಮಾಧಿಕಾರಿಯವರ ಧರ್ಮಸ್ಥಳದಲ್ಲಿ ಇದ್ದಿರ್ಬೋದು ಅವರ ಕಾರ್ಯಕ್ರಮಗಳನ್ನು ನಾನು ವ್ಯವಸ್ಥೆ ಮಾಡಿಕೊಟ್ಟಿದ್ದೆ ಎಲ್ಲೂ ಕೂಡ ಅವರು ಬಂದಾಗ ಒಂದು ಸಣ್ಣ ಸಮಸ್ಯೆಯನ್ನು ನಮಗೆ ಕೊಟ್ಟವರಲ್ಲ ಹೆಚ್ಚಾಗಿ ಕಲಾವಿದರು ಬೇರೆ ಬೇರೆ ಅವರ ಡಿಮಾಂಡ್ಗಳಿಂದ ನಮ್ಗೆ ಬಹಳ ತೊಂದರೆ ಕೊಡ್ತಾ ಇದ್ರು ಆದ್ರೆ
ಇವತ್ತು ಎಸ್ ಪಿ ಅವರು ಎಂದೂ ನಮಗೊಂದು ಸಮಸ್ಯೆಯನ್ನು ಕೊಟ್ಟವರಲ್ಲ. ನಿಜವಾಗಿ ಅವರು ಕರ್ನಾಟಕ ಸಂಗೀತದಲ್ಲಿ ದೊಡ್ಡ ವಿದ್ವಾನ್ ಅಥವಾ ದೊಡ್ಡ ಅಧ್ಯಯನ ಮಾಡಿದವರಲ್ಲ. ಆದ್ರೆ ಕರ್ನಾಟಕ ಸಂಗೀತದಲ್ಲಿ ಬಹಳ ದೊಡ್ಡ ಅಧ್ಯಯನ ಮಾಡಿದಾಗೆ ಅವರ ಪ್ರತಿಯೊಂದು ನಾವು ಅವರ ಸಂಗೀತವನ್ನು ಕೇಳುವಾಗಲೂ ನಮ್ಗೆ ಅನಿಸ್ತಾ ಇತ್ತು. ಅವರು ಚಲನಚಿತ್ರ ಕ್ಷೇತ್ರದಲ್ಲಿ ಒಂದು ಮಾಡಿದ ಪವಾಡ, ಅದು ಪವಾಡ 40,000 ಮಿಕ್ಕಿದಂತಹ ಹಾಡನ್ನು ಹಾಡಿದವರು. ಇದನ್ನು ನಮ್ಮ ಒಂದೊಂದು ನಮ್ಮ ಜೀವನವನ್ನು ನಾವು ತೆಗೆದು ನೋಡಿದ್ರೆ ಆ ಜೀವನದಲ್ಲಿ ನಮ್ಗೆ ಅದನ್ನು ಕೇಳಲಿಕ್ಕೆ ಅದನ್ನು ನಿಜವಾಗಿ ಅನುಭವಿಸಲಿಕ್ಕೆ ನಮ್ಗೆ ಪುರುಸೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಆಗಿರುವಾಗ ಅವರೊಂದು 40,000 ಮಿಕ್ಕಿದಂತಹ ಹಾಡನ್ನು ಅವರು ಜೀವನದಲ್ಲಿ ಹಾಡಿತ್ತು. ಅವರು ಅದರಲ್ಲಿ ಬಹಳ ಮುಖ್ಯವಾಗಿ ಅವರು ಆ ಒಂದು ಭಾವವನ್ನು ತಟ್ಟುವ ರೀತಿ, ಅವರ ಪ್ರತಿಯೊಂದು ಪದವು ಕೂಡ ನಮ್ಮ ಮನಸ್ಸಿನ ಮೇಲೆ ನಮ್ಮ ಹೃದಯದ ಮೇಲೆ ಒಂದು ಅದು ತಟ್ಟುತ್ತಾ ಇತ್ತು. ಅದರಲ್ಲೂ ಅವರು ಯಾವ ಭಾಷೆಯಲ್ಲಿ ಹಾಡ್ಲಿ ಆ ಭಾಷೆಯವರೇ ಅಂತ ನಮ್ಗೆ ಅನಿಸ್ತದೆ. ಈಗ ಉದಾಹರಣೆಗೆ ಅವರು ನಮ್ಮ ಕನ್ನಡದ ಹಾಡುಗಳನ್ನು ಹಾಡುವಾಗ ಅವರು ನಮ್ಮ ಕನ್ನಡ ನಾಡಿನವರು ಅಂತ ಆಗ್ತದೆ. ಅವರು ನಿಜವಾಗಿ ಆಂಧ್ರದವರು ಅಂತ ನಮ್ಗೆ ಗೊತ್ತೇ ಆಗುದಿಲ್ಲ. ನಾವು ಕನ್ನಡದಲ್ಲಿ ಕನ್ನಡ ನಾಡಿನವರೇ ಇವರು ಆಗ್ಬೇಕು ಅಂತೇಳಿ ಆಗ್ತದೆ. ಆ ರೀತಿಯ ಭಾಷೆಯನ್ನು ಇಟ್ಕೊಂಡು ಅವ್ರು ಮಾತಾಡ್ತಿದ್ರು. ಅದಕ್ಕಿಂತ ಮುಖ್ಯವಾಗಿ ಅವರು ಈಗ ರಾಜ್ಕುಮಾರ್ನ ಒಂದು ಸಂಗೀತವನ್ನು ಹಾಡಬಹುದು ಅಥವಾ ವಿಷ್ಣುವರ್ಧನ್ ಹಾಡಬಹುದು, ಅವರವರ ವಾಯಸ್ಸಿಗೆ ಅನುಗುಣವಾಗಿ ಅವರು ಅದನ್ನು ಬಹಳ ಒಳ್ಳೆ ರೀತಿಯಲ್ಲಿ ನಾವು ನೆನೆಸುವಾಗ ಇದು ರಾಜ್ಕುಮಾರೇ ಹಾಡಿದ್ದು ಅಥವಾ ವಿಷ್ಣುವರ್ಧನೇ ಹಾಡಿದಾಗೆ ಆ ಒಂದು ವಾಯಸ್ಸಿಗೆ ಸಂದರ್ಭವಾಗಿ ಅವರು ಒಂದು ಅವರು ಹಾಡುವಂತ ವಿಧಾನ, ಮತ್ತೆ ಪ್ರತಿ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಅವರು ಭಾವವನ್ನು ತುಂಬ ಕೌಶಲ್ಯ, ಆ ಸಂದರ್ಭಕ್ಕೆ ಅನುಗುಣವಾಗಿ ಅವರೊಂದು ಭಾವಕ್ಕೆ ತುಂಬುವಂತ ಅವರ ಒಂದು ಕೌಶಲ್ಯ, ಅದು ಯಾರು ಮೆಚ್ಚಬೇಕಾದ್ದು. ಎಲ್ಲಕ್ಕಿಂತ ಮಿಗಿಲಾಗಿ ಆ ರಿಯಾಲಿಟಿ ಶೋದಲ್ಲಿ ಆ ಮಕ್ಕಳಿಗೆ ಒಂದು ಜೀವನದಲ್ಲಿ ಪ್ರೋತ್ಸಾಹಿಸುವಂತಹ ರೀತಿಯನ್ನು ನಾವು ಕಂಡುಕೊಂಡಿದ್ದೇವೆ. ಅದು ನಿಜವಾಗಿ ಅಸಾಮಾನ್ಯವಾದಂತಹ ಒಬ್ಬ ಕಲಾವಿದನ ವಿಚಾರ. ಅವರ ಬಗ್ಗೆ ಎಷ್ಟು ಬೇಕಾದ್ರೂ ಅದನ್ನು ಹೇಳ್ಬಹುದು. ಅಂತ ಒಂದು ವ್ಯಕ್ತಿತ್ವದ ಕಲಾವಿದ ಇವತ್ತು ನಮ್ಮೊಟ್ಟಿಗೆ ಇಲ್ಲ ಅಂತ ಹೇಳುದು ನಮ್ಗೆ ಇಡೀ ನಮ್ಮ ಸಂಗೀತ ಕ್ಷೇತ್ರಕ್ಕೆ ಒಂದು ಬಹಳ ದೊಡ್ಡ ನಷ್ಟ ಅಂತ ನಾನು ಹೇಳ್ತೇನೆ. ನಿಜ ನಿಜ ಸರ್. ಹಾಗೆ ಆಳ್ವಾಸ್ ನುಡಿಸಿರಿ ಅಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಕೊಟ್ಟು ಕರುನಾಡಿಗೆ ತಾವು ಕೊಡುಗೆಯನ್ನ ಕೊಡ್ತಾ ಇದ್ರೆ, ಇದ್ರ ಜೊತೆಗೆ ನಾವು ಈ ಒಂದು ಮಾತನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಎಸ್ ಪಿ ಬಿ ಅವರು ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ನಾನು ಮುಂದಿನ ಜನ್ಮ ಅಂತ ಇದ್ರೆ ಅದು ಕರ್ನಾಟಕದ ಮಗ ಆಗಿ ಹುಡ್ತೇನೆ, ನನಗೆ ಇಲ್ಲಿ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ, ಅದು ಅವರ ಒಂದು ಅಂತಹ ಒಂದು ಅಭಿಮಾನ ಯಾಕೆ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಅವರ ಈ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಬೇಕಾಗುತ್ತೆ, ಏನಂತೀರಾ ಇದಕ್ಕೆ? ಖಂಡಿತ, ಅದೇ ನಾನು ಆಗ ಹೇಳಿದ್ದು. ಅವರು ಪ್ರತಿ ಒಂದು ಅವರ ಒಂದು ಪದವನ್ನು ಕೇಳುವಾಗ ನಮ್ಗೆ ಅವರು ಕರ್ನಾಟಕದವರು ಇವರು ಅಲ್ಲ ಅಂತ ನಮಗೆ ಮನಸ್ಸಿನೊಳಗೆ ಆಗುದೇ ಇಲ್ಲ. ಅವರು ಆಂಧ್ರದವರು ಅಂತ ಅವರಿಗೆ ಅದು ಇರುವಂತ ಒಂದು ದೊಡ್ಡ ಸಾಮರ್ಥ್ಯ. ಅವರಿಗೆ ಯಾವ ಭಾಷೆಯಲ್ಲಿ ಆಡ್ತಾರೆ ಆ ಭಾಷೆ ಜನಗಳು ನೆನೆಸ್ಬೇಕು, ಅವರು ನಮ್ಮ ನಾಡಿನವರೇ ನಮ್ಮ ಊರಿನವರೇ ಅಂತ ತಿಳಿಸ್ಬೇಕು. ಆ ರೀತಿ ಅವರ ಒಂದು ಆ ಒಂದು ಹಾಡುವ ಪಾಂಡಿತ್ಯ ಮತ್ತು ಆ ಭಾಷೆ ಮೇಲೆ ಇರುವಂತ ಇಡೀ ನಮ್ಮ ಸೌತ್ ಇಂಡಿಯಾದ ಭಾಷೆಯ ಮೇಲೆ ಅವ್ರಿಗೆ ಇರುವಂತ ಒಂದು ಇಡೀ ಒಂದು ಶಕ್ತಿ ಅದು ಬಹಳ ದೊಡ್ಡದು ಅವರದು. ಅವರು ನಮ್ಮ ಕನ್ನಡ ನಾಡಿನ ಬಗ್ಗೆ, ನಮ್ಮ ಕನ್ನಡದ ಈಗ ರಾಜ್ಕುಮಾರ್ ಅಥವಾ ಒಂದು ವಿಷ್ಣುವರ್ಧನ್ ಅಂತ ಎಲ್ಲಾ ಒಂದು ದಿಗ್ಗಜ ಜೊತೆ ಅವರೆಲ್ಲ ಪದಗಳನ್ನು ಹಾಡಿದ್ದು, ಅವರಿಗೆ ಕನ್ನಡ ನಾಡಿನಲ್ಲಿ ಅಪಾರವಾದಂತೆ ಪ್ರೀತಿ. ಅವರಿಗೆ ಕನ್ನಡದ ಪದ ಹೇಳುದು ಅಂತ ಹೇಳಿದ್ರೆ ಬಹಳ ಖುಷಿ. ಇಲ್ಲಿ ಬಂದು ಇಡೀ ಮೂರು ಗಂಟೆ ಕನ್ನಡದ ಪದಗಳನ್ನು ಅವರು ಹಿಂದಿನಿಂದ ಅದು ಹಳೇ ಸಂಗೀತ ಹಿಡಿದು ಹೊಸದವರಿಗೆ ಅವರು ಹಾಡಿಕೊಂಡು ಬರುವಂತದ್ದು ಅದು ಅದ್ಭುತವಾದಂತ ಕೆಲಸ ಅವರದು. ಅದ್ಭುತ. ಹೌದು, ಧನ್ಯವಾದಗಳು ಸರ್ ನಮ್ ಜೊತೆ ಮಾತನಾಡಿದಕ್ಕೆ. ಎಸ್ ಗಾನ ಗಂಧರ್ವ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇಂದು ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಕೊರೋನಾ ಹಿನ್ನೆಲೆ ಆಗಸ್ಟ್ 5 ಚೆನ್ನೈನ ಆಸ್ಪತ್ರೆಗೆ ಅವರು ದಾಖಲಾಗಿದ್ದರು. ಸುಮಾರು 1.5 ತಿಂಗಳಿನಿಂದ ಚೆನ್ನೈನ ಎಂಜಿಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ವಾರಗಳ ಹಿಂದೆ ಅವರು ತುಸು ಚೇತರಿಕೆಯನ್ನ ಕಂಡಿದ್ರು. ಆದರೆ ಕಳೆದ 24 ಗಂಟೆಗಳ ಅವಧಿಯಲ್ಲಿ ಎಸ್ ಪಿ ಬಿ ಆರೋಗ್ಯದಲ್ಲಿ ಏರುಪೇರಾಗಿ ಇಂದು ಭಾರತ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ. ಮೂಲತಃ ತೆಲುಗಿನವರಾದ ಎಸ್ ಪಿ ಬಿ ಕನ್ನಡ ಗೀತೆಗಳನ್ನ ಹಾಡುತ್ತಾ ಕನ್ನಡಿಗರೇ ಆಗಿದ್ರು. ನಾನು ಇನ್ನೂ ಮುಂದಿನ ಜನ್ಮ ಅಂತ ಹುಟ್ಟಿದ್ರೆ ಅದು ಕರ್ನಾಟಕದಲ್ಲೇ ಹುಡ್ತೇನೆ, ಎಲ್ಲೂ ಕಂಡಿರದಂತಹ ಅಸಂಖ್ಯಾತ ಅಭಿಮಾನ ಬಳಗ ನನಗೆ ಕರ್ನಾಟಕದಲ್ಲಿ ಇದೆ ಅನ್ನೋದನ್ನು ಅವರು ಪ್ರತಿ ಬಾರಿ ಅವರ ಕಾರ್ಯಕ್ರಮದಲ್ಲಿ ಅವರ ಇಂಟರ್ವ್ಯೂಲ್ಲಿ ಅವರು ಹೇಳ್ತಾ ಇರೋದನ್ನು ನಾವು ಗಮನಿಸಬಹುದು. ಸಂಗೀತ ಲೋಕಕ್ಕೆ ಅಗಾಧವಾದ ಕೊಡುಗೆಯನ್ನ ಅವರು ನೀಡಿದ್ರು. ಈಗ ತಾನೇ ವರದರಾಜ್ ಪೈ ಅವರು ಹೇಳಿದಂತೆ ಎಸ್ ಪಿ ಬಿ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಬಾಂಧವ್ಯ, ಅನನ್ಯ ಬಾಂಧವ್ಯ. ಅವರು ಯಾವತ್ತು ಕೂಡ ಅಂದರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ವಿಷ್ಣುವರ್ಧನ್ ಅವರ ಹಾಡುವಂತ ತಕ್ಷಣ ಅದನ್ನ ಯಾವುದೇ ರೀತಿಯ ಒಂದು ಫೀಸ್ ಅನ್ನ ತೆಗೆದುಕೊಳ್ಳದೆ ಹಾಡನ್ನ ಹಾಡಿದ್ರು ಅಂತ ಹೇಳಿದ್ರು. 70, 80, 90 ದಶಕದ ಬಹುತೇಕ ಸಿನಿಮಾಗಳ ಹಾಡಿಗೆ ಧ್ವನಿಯಾಗಿದ್ದ ಬಾಲಸುಬ್ರಹ್ಮಣ್ಯಂ ಅವರು 40,000 ಹೆಚ್ಚು ಹಾಡುಗಳನ್ನ ಹಾಡಿದ್ದಾರೆ. ಗರನಿ ಗರ ಗರನಿ ತಿರುಪಿದಿ ಧರಣಿ ನಿನ್ನ ನೋಡಿ ತರುಣಿ
ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ ಲಲನಾಮಣಿ ಗಜಗಾಮಿನಿ ಉಳುಕು ಜಡೆಗೆ ಉಳುಕೋ ಜಡೆಗೆ ತಲೆ ತಿರುಗುದ ಧರದಿನ ತಿರುಗಿದೆ ಅಮಲಿದಲೆ ನಾಗವಲ್ಲಿ ಕರನೆ ಗರ ಗರನೆ ಗರನೆದೆ ಧರಣಿ ನಿನ್ನ ನೋಡಿ ತರುಣಿ ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು ಯಾರಿಗೆ ಯಾರದು ವಿಧಿ ಬರೆದಿರುವ ಎಂದು ತಾಳಿ ಕಟ್ಟುವ ಶುಭವೇ ಕೈಯಲ್ಲಿ ಹೂವಿನ ಮಾಲೆ ನಾನೊಬ್ಬ ವಿಕಟ ಕವಿ ಕೇಳಿ ಒಂದು ಕತೆ ಒಂದು ದೊಡ್ಡ ಕಾಡು ಸಂಗೀತ ಪ್ರೇಮಿಗಳಿಗೆ ಅರಗಿಸಿಕೊಳ್ಳದಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು ಗಾನಗಂಧರ್ವ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಇನ್ನಿಲ್ಲ ಚೆನ್ನೈ ಆಸ್ಪತ್ರೆಯಲ್ಲಿ ಗಾನಗಾರುಡಿಗ ವಿಧಿವಶರಾಗಿದ್ದಾರೆ ಭಾರತ ಚಿತ್ರರಂಗಕ್ಕೆ ಅತಿ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು ಗಾನಗಂಧರ್ವ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರು ಇಂದು ಇಹಲೋಕವನ್ನ ತ್ಯಜಿಸಿದ್ದಾರೆ ಕೊರೋನಾ ಹಿನ್ನೆಲೆ ಆಗಸ್ಟ್ 5ರಂದು ಚೆನ್ನೈನ ಆಸ್ಪತ್ರೆಗೆ ಅವರು ದಾಖಲಾಗಿದ್ದರು ಎಸ್ಪಿಬಿ ಸುಮಾರು ಒಂದೂವರೆ ತಿಂಗಳಿನಿಂದ ಚೆನ್ನೈನ ಎಂಜಿಎಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು ವಾರಗಳ ಹಿಂದೆ ಅವರು ತುಸು ಚೇತರಿಕೆಯನ್ನು ಕಂಡಿದ್ರು ಆದರೆ ಕಳೆದ 24 ಗಂಟೆಗಳ ಅವಧಿಯಲ್ಲಿ ಎಸ್ಪಿಬಿ ಆರೋಗ್ಯದಲ್ಲಿ ಏರುಪೇರಾಗಿ ಇಂದು ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ ಸಾಕಷ್ಟು ಅಭಿಮಾನಿಗಳು ಪ್ರಾರ್ಥನೆಯನ್ನು ಸಲ್ಲಿಸಿದ್ರು ಸಾಕಷ್ಟು ಪೂಜೆ ಪುನಸ್ಕಾರಗಳು ಕೂಡ ನಡೆದಿತ್ತು ಆದರೆ ಕೊನೆಗೂ ಕೂಡ ಆ ಒಂದು ಪ್ರಾರ್ಥನೆ ಏನಿದೆ ಅದು ಫಲಿಸಿಲ್ಲ ಅಂತಲೇ ಹೇಳ್ಬೋದು ಇದೀಗ ಎಸ್ಪಿಬಿ ಬಾಲಸುಬ್ರಹ್ಮಣ್ಯಂ ಅವರು ನಮ್ಮೆಲ್ಲರನ್ನ ಕೂಡ ಅಗಲಿದ್ದಾರೆ ಮೂಲತಃ ತೆಲುಗಿನವರಾದ ಎಸ್ಪಿಬಿ ಕನ್ನಡ ಗೀತೆಗಳನ್ನ ಹಾಡುತ್ತಾ ಕನ್ನಡಿಗರೇ ಆಗಿದ್ರು ಅವರು ಯಾವ ಭಾಷೆಯಲ್ಲೇ ಹಾಡನ್ನ ಹಾಡಲಿ ಆದರೆ ಆ ಭಾಷೆಗೆ ಅವರು ಹೊಂದಿಕೊಳ್ತಾ ಇದ್ರು ಆ ಒಂದು ಹಿಡಿತ ಅವರಲ್ಲಿತ್ತು ಅನ್ನೋದೇ ನಮ್ಗೆಲ್ರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು ಸಂಗೀತ ಲೋಕಕ್ಕೆ ಅಗಾಧ ಕೊಡುಗೆಯನ್ನು ನೀಡಿರುವ ಎಸ್ಪಿಬಿ ಗಾನಗಾರುಡಿಗನೇ ಆಗಿದ್ರು 70, 80, 90 ದಶಕದ ಬಹುತೇಕ ಸಿನಿಮಾಗಳ ಹಾಡಿಗೆ ಧ್ವನಿಯಾಗಿದ್ದ ಬಾಲಸುಬ್ರಹ್ಮಣ್ಯಂ ಸುಮಾರು 40,000 ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ ಒಬ್ಬ ಕಲಾವಿದ ಯಾವುದೆಲ್ಲ ಭಾವಗಳಲ್ಲಿ ನಡೆಸಬಲ್ಲ ಆ ಎಲ್ಲ ಭಾವಗಳನ್ನು ಗೀತೆಯಲ್ಲಿಯೇ ಸೆರೆ ಹಿಡಿಯಬಲ್ಲ ಗಾಯಕರಾಗಿ ಗುರುತಿಸಿಕೊಂಡವರು ಎಸ್ಪಿಬಿ ಅಷ್ಟೇ ಅಲ್ಲ ಒಬ್ಬ ನಟನಾಗಿ ಕೂಡ ಅವರನ್ನು ನಾವು ಕಂಡಿದ್ದೇವೆ ಆದರೆ ಈ ಸಂಗೀತ ಲೋಕದ ಕಣ್ಮಣಿ ಇಂದು ಅಂತಿಮ ಪಯಣವನ್ನು ಮುಗಿಸಿದ್ದಾರೆ ಚಿತ್ರರಂಗಕ್ಕೆ ಮಾತ್ರ ಅಲ್ಲ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ ವಿದೇಶದಲ್ಲಿರುವಂತಹ ಅವರ ಅಭಿಮಾನಿಗಳಿಗೂ ಕೂಡ ಇದು ಅರಗಿಸಿಕೊಳ್ಳಲಾಗದಂತಹ ಒಂದು ಕಟು ಸತ್ಯ ಅಂತಲೇ ಹೇಳ್ಬೋದು ಅವರು ತಮ್ಮ ಪುತ್ರ ಚರಣ್ ಪುತ್ರಿ ಪಲ್ಲವಿ ಪತ್ನಿ ಸಾವಿತ್ರಿ ಬಾಲಸುಬ್ರಹ್ಮಣ್ಯಂ ಅವರನ್ನು ಅಗಲಿದ್ದಾರೆ ಕೋಟ್ಯಂತರ ಅಭಿಮಾನಿಗಳನ್ನು ಅಗಲಿದ್ದಾರೆ ಸಂಗೀತ ಲೋಕದ ದಿಗ್ಗಜರು ಸ್ಯಾಂಡಲ್ವುಡ್ ತಾರಾಗಣ ಎಸ್ಪಿಬಿ ನಿಧನಕ್ಕೆ ಜೊತೆಗೆ ಅಭಿಮಾನಿಗಳು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ ಅಲ್ಲಿ ಒಂದು ದೊಡ್ಡ ಕಾಲದ ಮರ ಅಕ್ಕ ತಂಗಿ ಗಿಣಿಗಳು ಎರಡು ಪಕ್ಕದಿ ಕುಳಿತಿರಲು ರೆಕ್ಕೆಯ ಬಡಿಯುತ ಹಾರುತ ಬಂದವು ಗಿಣಿಗಳು ಇನ್ನೆರಡು ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ ನೀ ಹೇಳೆ ತಂಗಾಳಿ ಮನಸಾರ ಮೆಚ್ಚಿಕೊಳ್ಳುವೆ ಹೃದಯಾನ ಬಿಚ್ಚಿಕೊಡುವೆ ಜನ್ಮ ಜನ್ಮದಲ್ಲೂ ನಿನ್ನ ಕಾಯುತ್ತಲೇ ಇರುವೆ